ನಮಸ್ಕಾರ. ನಾನಿವತ್ತು ಇನ್ನೊಂದು ವಿಷಯ ಹೇಳೋಣ ಅಂದ್ಕೊಂಡು ಬಂದಿದ್ದೀನಿ. ಅದು ಬಿಕ್ಕಳಿಕೆ ಅಂತ ಬಿಕ್ಕಳಿಸ್ತಾನೆ ಇರ್ತಾರೆ. ಕೆಲವೊಂದು ಟೈಮ್ ಆ ಬಿಕ್ಕಳಿಕೆ ನಿಲ್ಲೋದೇ ಇಲ್ಲ. ನೀರು ಕುಡಿದ್ರೂ ನಿಲ್ಲಲ್ಲ, ತಲೆ ಮೇಲೆ ಹೊಡೆದ್ರೂ ನಿಲ್ಲಲ್ಲ, ಏನು ಮಾಡಿದ್ರೂ ನಿಲ್ಲೋದಿಲ್ಲ. ಅವಾಗ ಏನು ಮಾಡಬೇಕು ಅಂತ ಹೇಳಿದ್ರೆ ಎರಡೆರಡು ಮರ್ಮ ಪಾಯಿಂಟ್ ಅದನ್ನು ಹೇಳ್ತೀನಿ, ನೀವು ಮಾಡಿ ಗುಣ ಆಗತ್ತೆ ನೋಡಿ. ಕೈಯಲ್ಲಿ ಇಲ್ಲಿಂದ ಹೀಗೆ ಬಂದರೆ ಇದನ್ನು ಗುರುನಾಡಿ ಅಂತ ಹೇಳ್ತೀವಿ. ಇಲ್ಲಿ ಪ್ರೆಸ್ ಮಾಡಿದ್ರೆ ಪ್ರೆಸ್ ಮಾಡಿ ಒಂದು 15 ಎಣಿಸಿ. ಈ ಥರ 3 ಸರಿ ಪ್ರೆಸ್ ಮಾಡಿ 15 ಎಣಿಸಿ, ಪ್ರೆಸ್ ಮಾಡಿ 15 ಎಣಿಸಿ. ಇಷ್ಟು ಮಾಡ್ತಾ ಇದ್ದರೆ ಬಿಕ್ಕಳಿಕೆ ನಿಲ್ಲತ್ತೆ. ಇದ್ರ ಜೊತೆಗೆ ಇಲ್ಲೊಂದು ಪೂರ್ವವರ್ಮಮ್ ಅಂತ ಕರಿತೀವಿ. ಈ ಪೂರ್ವವರ್ಮದಲ್ಲಿ ಹೀಗೆ ಬೆರಳಿಟ್ಟು ಕ್ಲೀನಾಗಿ ಕ್ಲಾಕ್ ವೈಸ್ ಆಂಟಿ ಕ್ಲಾಕ್ ವೈಸ್ ಮಾಡಿಕೊಳ್ಳಿ. ನಿಮಗಾಗದಿದ್ದರೆ ಬೇರೆಯವ್ರ ಹತ್ರ ಈ ಹೆಬ್ಬೆರಳನ್ನ ಇಟ್ಬಿಟ್ಟು ಈ ಥರ ಮುಂದ್ಗಡೆ ನಿಂತ್ಕೊಂಡು ಈ ಥರ ಮಸಾಜ್ ಮಾಡೋದಕ್ಕೆ ಹೇಳಿ. ಇಷ್ಟೇ, ಗುರುನಾಡಿ ಪೂರ್ವವರ್ಮಮ್. ಇಷ್ಟು ಮಾಡಿದ್ರೆ ನಿಮ್ಮ ಬಿಕ್ಕಳಿಕೆ ನಿಲ್ಲತ್ತೆ. ಇದು ನಿಮಗೆ ಯೂಸ್ ಆಗ್ಬೋದು ಅಥವಾ ಯೂಸ್ ಆಗದೇ ಇರ್ಬೋದು. ತುಂಬ ಜನಗಳಿಗೆ ಇದರಿಂದ ಉಪಯೋಗ ಆಗುತ್ತೆ ಸ್ನೇಹಿತರೆ. ಇದನ್ನು ಫಾರ್ವರ್ಡ್ ಮಾಡಿ, ಎಲ್ಲರಿಗೂ ಸಹಾಯ ಆಗಲಿ. ನಮಸ್ತೆ.